ಜಂಪ್ ರೋಪ್ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದು ಬರುಪರಿ 23 ಚಿನ್ನದ ಪದಕ ಪಡೆದ ಗ್ರಾಮೀಣ ಪ್ರತಿಭೆ ಐಶ್ವರ್ಯ ಹುಬ್ಬಳ್ಳಿ ಮಠ ಸಾಧನೆ ಕುರಿತು ಜಂಪ್ ರೋಪ್ ಕ್ರೀಡೆಯಲ್ಲಿ 23 ಚಿನ್ನದ ಪದಕ ಗೆದ್ದ ಕುಂದಣದ ಪ್ರತಿಭೆ ಐಶ್ವರ್ಯ ಹುಬ್ಬಳ್ಳಿ ಮಠ ಎಂಬ ಶೀರ್ಷಿಕೆಯಲ್ಲಿ ಪಬ್ಲಿಕ್ ನೆಕ್ಸ್ಟ್ ಸ್ಟೋರಿ ಪ್ರಕಟಿಸಿ ಗ್ರಾಮೀಣ ಪ್ರತಿಭೆಯನ್ನ ಇಡೀ ಜಿಲ್ಲೆಗೆ ಪರಿಚಯಿಸಿತ್ತು ಈ ಸ್ಟೋರಿ ನೋಡಿದ ಧಾರವಾಡದ ನೂತನ ಎಸ್ಪಿಎಂ ಕೃಷ್ಣಕಾಂತ್ ಹಾಗೂ ಜಿಲ್ಲಾ ಗ್ರಾಮೀಣ ಡಿವೈಎಸ್ಪಿ ರವಿ ನಾಯಕ್ ಇನ್ಸ್ಪೆಕ್ಟರ್ ಬಸವರಾಜ್ ಕಲ್ಲಮ್ಮನವರ್ ಉಪಸ್ಥಿತಿಯಲ್ಲಿ ಕುಂದಗೋಳದ ಐಶ್ವರ್ಯ ಹುಬ್ಬಳ್ಳಿ ಮಠ ಮನೆಗೆ ಆಗಮಿಸಿ ಸನ್ಮಾನ ಮಾಡಿ ಉಡುಗೊರೆ ನೀಡಿದ್ದಲ್ಲದೆ ಆಕೆ ಸಾಧನೆಯ ಹಾದಿ ಕಥೆ ಕೇಳಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಸಾಧನೆ ಮಾಡಲು ಪ್ರೋತ್ಸಾಹಿಸಿ ಅಗತ್ಯಬಿದ್ದಲ್ಲಿ ಸಹಾಯ ಪಡೆಯಲು ತಿಳಿಸಿದರು ಬಂದು ಇವರದು ಉಪಲಬ್ಧಿ ಏನಾಗಿದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಜಂಪಿಂಗ್ ಗ್ರೂಪಲ್ಲಿ ಇಷ್ಟು ಇವರು ಕಷ್ಟಪಟ್ಟು ಮೆಡಲ್ಸು ಮತ್ತು ಪ್ರತಿಯೋಗಿತೆಯಲ್ಲಿ ಏನೇನು ಸಾಧಿಸಿದಾರೋ ಅದ್ರ ಬಗ್ಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಮಾಡೋಕ್ಕೆ ನಾವು ಬಂದಿದ್ವಿ ಈ ಪ್ರೋಗ್ರಾಮ್ ಮುಖಾಂತರ ಮತ್ತು ತರಬೇತಿಗಿಂತ ಮೊದಲು ಫಸ್ಟ್ ಒಂದು ಉತ್ಸಾಹ ಮತ್ತು ಮಾರ್ಗದರ್ಶನ ಮತ್ತು ಒಂದು ಡ್ರೀಮ್ ಬೇಕು ಮಕ್ಕಳಿಗೆ ಆ ಡ್ರೀಮ್ ಇದ್ರೆ ಅದು ಆಟೋಮ್ಯಾಟಿಕ್ ಒನ್ ಬೈ ಒನ್ ಎಲ್ಲ ವಿಷಯಗಳು ಗೊತ್ತಾಗುತ್ತೆ ನಾನು ಜಂಪ್ ರೋಪ್ ಎಂಬ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದೇನೆ ಅಲ್ಲಿ ನಾನು 23 ಬಂಗಾರದ ಪದಕ 4 ಬೆಳ್ಳಿಯ ಪದಕ ಹಾಗೂ 2 ಕಂಚಿನ ಪದಕ ಸಾಧಿಸಿದ್ದೇನೆ ಇಲ್ಲಿಯವರೆಗೂ ನಾನು 5ನೇ ತರಗತಿಯಿಂದನೇ ಆಡುತ್ತಾ ಬಂದಿದ್ದೇನೆ ಹಾಗೂ ಇದನ್ನು ಪಬ್ಲಿಕ್ ನೆಕ್ಸ್ಟಲ್ಲಿ ನೋಡಿದ IPS ಸಾಹೇಬರು ಮತ್ತು DYSP ಸಾಹೇಬರು ಇಂದು ನನಗೆ ಬಂದು ಸನ್ಮಾನ ಮಾಡಿದ್ದಕ್ಕಾಗಿ ನನಗೆ ತುಂಬ ಖುಷಿಯಾಗಿದೆ ಹಾಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಇನ್ನು ಹೆಚ್ಚಿನ ಸಾಧನೆ ಮಾಡಬೇಕೆಂಬ ಹಂಬಲ ನನಗೆ ನೀಡಿದ್ದಾರೆ ಹಾಗೂ ಇದು ಧಾರವಾಡದಲ್ಲೇ ಮೊದಲ ಸಾಧನೆ ಎಂಬ ಹೆಮ್ಮೆ ನನಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಮೊದಲು ಪ್ರಸಾರ ಮಾಡಿದ್ದು ಪಬ್ಲಿಕ್ ನೆಕ್ಸ್ಟ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ತಮ್ಮ ಮಗಳ ಸಾಧನೆ ಬಗ್ಗೆ ಪಬ್ಲಿಕ್ ನೆಕ್ಸ್ಟ್ ಸ್ಟೋರಿ ನೋಡಿ ಪೊಲೀಸ್ ಅಧಿಕಾರಿಗಳ ಆಗಮನ ಸನ್ಮಾನಕ್ಕೆ ಖುಷಿಯಾದ ಐಶ್ವರ್ಯ ಹುಬ್ಬಳ್ಳಿ ಮಠ ಹಾಗೂ ಕುಟುಂಬಸ್ಥರು ಪಬ್ಲಿಕ್ ನೆಕ್ಸ್ಟ್ ಅಭಿನಂದನೆ ಸಲ್ಲಿಸಿದರು ಶ್ರೀಧರ್ ಪೂಜಾರ್ ಪಬ್ಲಿಕ್ ನೆಕ್ಸ್ಟ್ ಡೌನ್ಲೋಡ್ ಪಬ್ಲಿಕ್ ನೆಕ್ಸ್ಟ್